ಪ್ರೈಸ್ ದ ಲಾರ್ಡ್. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನ ಕೃಪೆಯಿಂದ ಇನ್ನೊಂದು ಹೊಸ ದಿನದಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ನಾನು ನಿಮ್ಮೆಲ್ಲರನ್ನ ಸಂದರ್ಶಿಸುವುದಕ್ಕೆ ಬಹಳ ಸಂತೋಷವುಳ್ಳವನಾಗಿದ್ದೀನಿ. ಪ್ರಿಯ ದೈವ ಜನರೇ, ಈ ದಿನದಲ್ಲಿ ದೇವರ ಒಂದು ವಾಕ್ಯದಿಂದ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ. ರೋಮ ಬರೆದ ಪತ್ರಿಕೆ 5:3 ಇದು ಮಾತ್ರವಲ್ಲದೆ ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ, ಯಾಕೆಂದರೆ ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ, ತಾಳ್ಮೆಯಿಂದ ಅನುಭವ ಸಿದ್ಧಿ ಹುಟ್ಟುತ್ತದೆ, ಅನುಭವದಿಂದ ನಿರೀಕ್ಷಣಾ ಹುಟ್ಟುತ್ತದೆಂದು ಬಲ್ಲೆವು. ಅಲ್ಲಿಯ ಪ್ರಿಯ ದೈವ ಜನರೇ, ಇಲ್ಲಿ ದೇವರ ವಾಕ್ಯ ಎಷ್ಟು ಸುಂದರವಾಗಿ ಮಾತನಾಡ್ತಾ ಇದೆ ಅಂದರೆ, ಉಪದ್ರವಗಳಲ್ಲಿಯೂ ನಾವು ಉಲ್ಲಾಸವಾಗಿ ಇರಬೇಕು. ಯಾಕೆ ಉಪದ್ರವಗಳಲ್ಲಿ ಉಲ್ಲಾಸವಾಗಿರಬೇಕು? ಎಂದಾದರೂ ಉಪದ್ರವದಲ್ಲಿ ಉಲ್ಲಾಸವಾಗಿ ಇರೋದಕ್ಕೆ ಸಾಧ್ಯವಾ? ನಾವು ಬರೀ ದುಃಖದಲ್ಲಿ ತುಂಬಿರ್ತೀವಿ, ಕಷ್ಟಗಳಲ್ಲಿ, ಗೋಳಾಟದಲ್ಲಿ ತುಂಬಿರ್ತೀವಿ, ಅಷ್ಟು ಉಪದ್ರವಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಹೇಗೆ ನಾವು ಉಲ್ಲಾಸವಾಗಿ ಇರುವುದು ಅಂತ ನೀವು ಪ್ರಶ್ನಿಸಬಹುದು. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಪ್ರಿಯ ದೈವ ಜನರೇ, ನೀವು ಉಪದ್ರವಗಳಲ್ಲಿಯೋ ಕಷ್ಟ ಸಂಕಟಗಳಲ್ಲಿಯೋ ನೀವು ಉಲ್ಲಾಸವಾಗಿ ಇರುವುದಕ್ಕೆ ಪ್ರಯತ್ನ ಪಡ್ರಿ, ಸಂತೋಷವಾಗಿ ಇರ್ರಿ. ಯಾಕೆಂದರೆ ಕಷ್ಟಗಳಿಂದಲೂ, ದುಃಖಗಳಿಂದಲೂ, ಸಂಕಟಗಳಿಂದಲೂ ನಮಗೊಂದು ತಾಳ್ಮೆ ಅನ್ನುವುದು ಹುಟ್ಟುವಂಥದ್ದಾಗುತ್ತೆ, ಮತ್ತು ತಾಳ್ಮೆಯಿಂದ ಅನುಭವ ಸಿದ್ಧಿ ಹುಟ್ಟುತ್ತದೆ, ಅನುಭವದಿಂದ ಒಂದು ನಿರೀಕ್ಷಣೆ ಹುಟ್ಟುವಂಥದ್ದಾಗಿದೆ. ಪ್ರಿಯ ದೈವ ಜನರೇ, ಹೌದು, ಆ ಒಂದು ಉಪದ್ರವಗಳನ್ನು ನಾವು ತಾಳಿಕೊಳ್ಳುವಾಗ, ಸಂಕಟಗಳನ್ನು ನಾವು ತಾಳಿಕೊಳ್ಳುವಾಗ, ಕಷ್ಟಗಳು ಬರುವಾಗ, ಸಂಕಟಗಳು ಬರುವಾಗಲೂ ಕೂಡ, ಓಕೆ, ಕರ್ತನು ನನ್ನ ಸಂಗಡ ಇದ್ದಾರೆ, ಆತನು ನನ್ನನ್ನು ಬಿಡುಗಡೆ ಮಾಡೋದಕ್ಕೆ ಶಕ್ತನು ಅಂತ ನಮ್ಮನ್ನು ನಾವು ತಾಳ್ಮೆ ಪಡಿಸಿಕೊಂಡು ಆ ಉಪದ್ರವದಲ್ಲಿಯೂ ಕೂಡ ಉಲ್ಲಾಸವಾಗಿ ಇರುವಾಗ ಒಂದು ಅನುಭವ ಅನ್ನುವುದು ಹುಟ್ಟುವಂಥದ್ದಾಗಿದೆ. ಪ್ರಿಯ ದೈವ ಜನರೇ, ಕರ್ತನು ನಮ್ಮ ಕಷ್ಟಗಳಲ್ಲೂ ಕೂಡ ಒಂದು ಹೊಸ ಅನುಭವಗಳನ್ನು ಹುಟ್ಟಿಸುವುದಕ್ಕೆ ಶಕ್ತನು. ಕರ್ತನು ನಮ್ಮ ಉಪದ್ರವಗಳಲ್ಲಿಯೂ ಕೂಡ ಒಂದು ಹೊಸ ಅನುಭವವನ್ನು ಹುಟ್ಟಿಸುವಂಥವರಾಗ್ತಾರೆ. ಆ ಅನುಭವದಿಂದ ನಮಗೊಂದು ನಿರೀಕ್ಷಣೆ ಹುಟ್ಟುವಂಥದ್ದಾಗಿದೆ. ಯಾವ ನಿರೀಕ್ಷೆ ಅಂದರೆ, ಕರ್ತನು ನನ್ನನ್ನು ಎಂಥ ಕಷ್ಟಗಳಿಂದಲೂ ಕೂಡ ಬಿಡುಗಡೆ ಮಾಡೋದಕ್ಕೆ ಆತನು ಶಕ್ತನು ಎಂಬುವಂಥ ಒಂದು ಹೊಸ ನಿರೀಕ್ಷೆ ನಿಮ್ಮ ಜೀವಿತದಲ್ಲಿ ಹುಟ್ಟುವಂಥದ್ದಾಗಿರುತ್ತೆ. ಹೀಗಿರುವಾಗ ಉಪದ್ರವಗಳಲ್ಲಿಯೂ ತಾಳ್ಮೆ ಉಳ್ಳವರಾಗಿರ್ರಿ, ಉಲ್ಲಾಸದಿಂದ ಜೀವಿಸುವಂಥವರಾಗಿರಿ, ಕರ್ತನ ಸನ್ನಿಧಾನದಲ್ಲಿ ಬಂದು ಆತನ ವಾಕ್ಯದ ಸಂತೋಷದಲ್ಲಿ ಜೀವಿಸಿರಿ. ಯಾಕೆಂದರೆ ಉಪದ್ರವದಲ್ಲಿ ನೀವು ತಾಳ್ಮೆಯಿಂದ ಇರುವಾಗ ಒಂದು ಹೊಸ ಅನುಭವ ನಿಮ್ಮ ಜೀವಿತದಲ್ಲಿ ಬರುವಂಥದ್ದಾಗಿರುತ್ತೆ. ಕರ್ತನು ಎಂಥವನು, ಕರ್ತನು ಎಷ್ಟು ಮಹತ್ತಾದ ದೇವರು, ಆತನು ಎಷ್ಟು ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನನ್ನನ್ನು ಬಿಡಿಸೋದಕ್ಕೆ ಶಕ್ತನು ಅಂತ ಒಂದು ಹೊಸ ಅನುಭವವನ್ನು ನೀವು ಹೊಂದಿಕೊಳ್ಳುವಂಥವರಾಗ್ತೀರ. ಇದವಾಗಿ ಆ ಅನುಭವದಿಂದ ಒಂದು ಹೊಸ ನಿರೀಕ್ಷೆ ನಿಮ್ಮ ಜೀವಿತದಲ್ಲಿ ಉಂಟಾಗುವಂಥದ್ದಾಗಿರುತ್ತೆ. ಆ ನಿರೀಕ್ಷೆಯನ್ನು ಪಡೆದುಕೊಂಡವರಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣವೇ. ಪ್ರೀತಿ ಸ್ವರೂಪನಾದ ಯೇಸುವೆ, ಮಹೋನ್ನತನಾದ ಕರ್ತನೇ, ಅಪ್ಪ ಹೌದು, ನಿನ್ನ ವಾಕ್ಯದಲ್ಲಿ ನೀವು ನಮಗೆ ತಿಳಿಸಿದ ಹಾಗೆ ಅಪ್ಪ ನಾವು ಉಪದ್ರವಗಳಲ್ಲಿ ಉಲ್ಲಾಸವಾಗಿ ಇರಬೇಕು. ಯಾಕೆಂದರೆ ಕರ್ತನೆಪ್ಪ, ನಿನ್ನ ವಾಕ್ಯವು ನಮಗೆ ತಿಳಿಯಪಡಿಸಿದ ಹಾಗೆ ಅಪ್ಪ ಉಪದ್ರವದಿಂದ ಕರ್ತನೆಪ್ಪ ತಾಳ್ಮೆ ಹುಟ್ಟುತ್ತದೆ, ಅಪ್ಪ ತಾಳ್ಮೆಯಿಂದ ಒಂದು ಅನುಭವ ಹುಟ್ಟುತ್ತದೆ, ಆ ಅನುಭವದಿಂದ ಕರ್ತನೆಪ್ಪ ಒಂದು ನಿರೀಕ್ಷಣ ಹುಟ್ಟುವಂಥದ್ದಾಗಿದೆ ಅಂತ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಪ್ರಿಯ ಮಕ್ಕಳನ್ನು ಆಶೀರ್ವದಿಸು. ಅವ್ರು ಎಂಥ ಕಷ್ಟ ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಿದ್ರು, ಅವ್ರು ನಿನ್ನ ಮೇಲೆ ನಿರೀಕ್ಷೆ ಇಡುವಾಗ ನೀನು ಅವ್ರನ್ನ ಬಿಡುಗಡೆ ಮಾಡು. ನೀನು ಎಂಥ ಮಹತ್ತಾದ ದೇವರು ಎಂಬುವಂಥ ಅದ್ಭುತವನ್ನು ನೀನು ಅವರ ಜೀವಿತದಲ್ಲಿ ತೋರಿಸುವಂಥವರಾಗಿರಿ. ಈ ದಿನ ಅವರಿಗೆ ಆಶೀರ್ವಾದಕರವಾಗಿರಲಿ. ಯೇಸು ಕ್ರಿಸ್ತನ ಒಂದೇ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ. ಜೀವವುಳ್ಳ ಪರಲೋಕದ ತಂದೆಯೇ, ಆಮೇನ್ ಆಮೇನ್. ದೇವರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಥ್ಯಾಂಕ್ ಯು.